Hello viewers, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇದು ಬಂದು ಥರ್ಸ್ಡೇದು ವ್ಲಾಗ್. ಸೊ ಅದನ್ನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಥರ್ಸ್ಡೇ ಎಲ್ರಿಗೂ ಗೊತ್ತು ವೆದರ್ ಹೇಗಿತ್ತು ಅಂತ. ಯಾಕಂದರೆ ಸೈಕ್ಲೋನಿಂದ ಫುಲ್ಲು ವೆದರ್ ಒಂಥರ ಇತ್ತು. ಸೊ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ, ಬಟ್ ಸ್ಟಿಲ್ ಮಾಡಲೇಬೇಕಲ್ಲ. ಸೊ ಇವತ್ತು ನಾನು ಸ್ಕಿನ್ ಕೇರ್ ವಿಡಿಯೋ ಮಾಡೋಣ ಅಂತಿದ್ದೀನಿ. ನನಗೆ ಸ್ವಲ್ಪ ಫ್ಲೇಕಿ ಸ್ಕಿನ್ಸ್ ಆಗಿದೆ, ಯಾಕಂದರೆ ಸ್ಕಿನ್ ಪೀಲಿಂಗ್ ಆಗ್ತಾಯಿದೆ. ಸೊ ಅದಕ್ಕೆ ನಾನು ರೆಮಿಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ ಆ ವಿಡಿಯೋ. ದೆನ್ ಇದು ನಮ್ಮ ಮನೆಯಲ್ಲಿರುವಂತಹ ಪ್ರಾಣಿಗಳು, ಮೈ ಫೇವ್ರೆಟ್ ಲವ್ ಬರ್ಡ್ಸ್. ಇಲ್ಲಿ ಆಟ ಆಡ್ತಿದೆಯಲ್ಲ, ಇವೆರಡು ಏನು ಆಟ ಆಡ್ತಿದೆ, ಇವು ಸ್ಟಾರ್ಟಿಂಗಲ್ಲಿ ತಂದಿದ್ದು. ಇದು ನನ್ನ ತಮ್ಮ ಗಿಫ್ಟ್ ಮಾಡಿದ್ದು. ಸೊ ಇವೆರಡು ಸ್ವಲ್ಪ ಜಾಸ್ತಿ ಲೀನಿಯನ್ಸ್. ಕೇಜ್ ಗೇಟ್ ತೆಗೆದ ತಕ್ಷಣ ಆಚೆ ಬರೋದು, ಹಾರೋದು, ಅದಕ್ಕಾಗಿ ಬೋರ್ ಆದರೆ ಅವಾಗ ಮಾತ್ರ ಒಳಗಡೆ ಹೋಗೋದು ಅಂಥದ್ದು ಮಾಡ್ತಾವೆ ಇವೆರಡು. ಸ್ಟಾರ್ಟಿಂಗಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಧೈರ್ಯ ಜಾಸ್ತಿ. ಇನ್ನು ಮಿಕ್ಕಿದೆಲ್ಲ ಹೊಸ್ತಾಗ್ತಾನೆ ಇದೆ. ಆ್ಯಂಡ್ ಇದು ಏನು ನೋಡ್ತಿದ್ದೀರಾ, ಇದು ಬಂದು ಮಿನಿ ಹಾಸ್ಪಿಟಲ್ ಥರ. ಯೂಶಲಿ ಬರ್ಡ್ಸ್ಗೆ ಕೆಲವೊಂದೆಲ್ಲ ಮಂಕ ಕುತ್ಕೊಂಡಾಗ ಇದ್ರೊಳಗೆ ಹಾಕ್ಬಿಡ್ತಾರೆ ಹಾಗಾಗಿ. ಆ್ಯಂಡ್ ಅದು ಬಂದು ಸಿರಪ್ ವಾಟರ್. ಸೊ ಇವೆರಡಕ್ಕೆ ಲೈಟಾಗಿ ಹುಷಾರಿಲ್ಲ ಅಂತ ಅನಿಸ್ತು ಅಂದ್ಬಿಟ್ಟು ನೆನ್ನೆನೇ ಇದ್ರಲ್ಲಿ ಹಾಕಿದ್ರು. ಸೊ ಒನ್ಸ್ ದೇ ಆರ್ ಫೈನ್, ಬ್ಯಾಕ್ ಕೇಜಿಗೆ ಬಿಟ್ಬಿಡ್ತಾರೆ ಈ ಥರ. ಹಿಂಗೆ ಕೇಜ್ ಓಪನ್ ಮಾಡಿ ಆ ಕೇಜ್ ಹತ್ರ ಇಟ್ಟರೆ ಸಾಕು, ಅದು ಹಾಗೆ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಸೊ ಇದೊಂಥರ ಮಿನಿ ಹಾಸ್ಪಿಟಲ್ ಕೇಜ್ ಹತ್ರ. ಸೊ ಹಾಸ್ಪಿಟಲ್ ಥರ ಯಾವಾಗಾದರೂ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಅದರೊಳಗೆ ಹಾಕ್ಬಿಡೋದು. ಒನ್ಸ್ ಅದೆಲ್ಲ ಸರಿ ಹೋದ್ಮೇಲೆ ವಾಪಸ್ ಅದ್ರೊಳಗೆ ಬಿಡೋದು, ಆ ಥರ ಮಾಡ್ತಾರೆ ಮತ್ತೆ. ಸೊ ಒಂದು ಆಲ್ಮೋಸ್ಟ್ 10 ಲವ್ ಬರ್ಡ್ಸ್ ಆಲ್ಮೋಸ್ಟ್. ಬಟ್ ಇವೆರಡು ಹೆವಿ ಆ್ಯಕ್ಟಿವ್ ಆ್ಯಂಡ್ ತುಂಬ ಫೇವ್ರೆಟ್ ಕೂಡ. ಬಿಕಾಸ್ ಫಸ್ಟ್ ಬಂದಿದ್ದಲ್ವಾ, ಜಾಸ್ತಿ ಅಟ್ಯಾಚ್ಮೆಂಟ್ ಇದೆ. ಇನ್ನೂ ಕೈ ಮೇಲೆ ಬರೋದು ಕೂರೋದ್ರಿಂದ ಏನೂ ಮಾಡಲ್ಲ. ಮಾತ್ರ ರೆಕ್ಕೆ ಬಡ್ಕೊಂಡು ತುಂಬ ಟಪ್ ಅಂತ ಓಡಾಡುತ್ತೆ. ಸರಿ, ರೂಮ್ ತುಂಬ ಹಿಂಗೆ ಎರಡು. ಇನ್ನು ಮಿಕ್ಕಿದ್ದು ಯಾವುದೂ ಆಚೆ ಬರೋಲ್ಲ. ಆ್ಯಂಡ್ ಇದು ಕುಟ್ಟಿ ತುಂಬ ಇಷ್ಟ ಆಯಿತು. ವೈಟ್ ಲವ್ ಬರ್ಡ್ ಮತ್ತು ರೆಡ್ ಆಗಿದೆ, ಇದಕ್ಕೆ ತುಂಬ ಇಷ್ಟ ಆಯಿತು. ಸೊ ಇದನ್ನು ಕೂಡ ತೊಗೊಂಡಿದ್ವಿ. ಒಂಥರ ಐ ಕ್ಯಾಚರ್ ಅನ್ಬೋದು. ನೋಡಿದ ತಕ್ಷಣ ಇಷ್ಟ ಆಗುತ್ತೆ, ಪುಟಾಣಿಯಾಗಿದೆ, ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ರೆಮಿಡಿ ಬಗ್ಗೆ ಹೇಳ್ತೀನಿ, ಏನು ಯೂಸ್ ಮಾಡಿದ್ದೀನಿ. ಸೊ ಇದೆಲ್ಲ ಮನೇಲಿರುವಂಥ ಐಟಮ್ಸ್ಗಳೇ. ಸೊ ಕಡಲೆ ಹೆಸರು ತೊಗೊಂಡಿದ್ದೀನಿ, ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ಕಸ್ತೂರಿ ಅರಿಶಿನ ಅಂತ ಬರುತ್ತೆ, ಕಸ್ತೂರಿ ಅರಿಶಿನ ಬಗ್ಗೆ ಹೇಳ್ತೀನಿ. ಸ್ವಲ್ಪ ಲೆಮನ್ ಹಾಕ್ಕೊಂಡಿದ್ದೀನಿ. ದೆನ್ ಮಿಲ್ಕ್ ಮತ್ತು ಕರ್ಡ್ ಕೂಡ ಆ್ಯಡ್ ಮಾಡ್ಬೋದು. ಸಿನ್ಸ್ ಕರ್ಡ್ ಇರಲಿಲ್ಲ ಅಂತ ಮಿಲ್ಕಲ್ಲೇ ಸುಮ್ಮನೆ. ಸೊ ನಾನು 2 ಸ್ಕ್ರಬ್ಬರ್ ಯೂಸ್ ಮಾಡ್ತೀನಿ ಯೂಶಲಿ. ಕ್ಲೀನ್ ಆ್ಯಂಡ್ ಕ್ಲಿಯರ್ದೊಂದು, ಬಯೋಟಿಕ್ ಒಂದು. ಬಟ್ ತುಂಬ ಜಾಸ್ತಿ ಯೂಸ್ ಮಾಡೋದಂದರೆ ಬಯೋಟಿಕ್. ಅದು ಆಲ್ಮೋಸ್ಟ್ 1 ಇಯರ್ ಆಯಿತು ನಾನು ಮದುವೆಗೆ ಮುಂಚೆ ತೊಗೊಂಡಿದ್ದು. ಸೊ ನನ್ನ ಸ್ಕಿನ್ನೆಲ್ಲ ಫ್ಲೇಕಿ ಇದೆ ಅಂತ ಅಪ್ಲೈ ಮಾಡೋಣ ಅಂದ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಫಸ್ಟ್ ಫೇಸ್ ವಾಶ್ ಮಾಡಿ, ಯಾವುದಾದ್ರೂ ಫೇಸ್ ವಾಶ್ ಮಾಡಿ ಟವಲ್ ತೊಗೊಂಡು ನೀಟಾಗಿ ಮುಖ ಒರೆಸ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು, ಬಾಡಿ ಯೂಸ್ ಮಾಡೋ ಅಂಥ ಟವಲ್ನೇ ಫೇಸ್ಗೆ ಯೂಸ್ ಮಾಡಬೇಡಿ. ಬಿಕಾಸ್ ಪಿಂಪಲ್ಸ್ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಅದರಿಂದನೇ ರೇಸ್ ಆಗೋದು. ಫೇಸ್ಗೆ ಅಂತಲೇ ಸಪ್ರೇಟ್ ಟವಲ್ನೇ ಫೇಸ್ಗೆ ಸಪ್ರೇಟ್ ಕ್ಲಾತ್ ಇಟ್ಕೊಳ್ಳಿ. ಟವಲ್ಲೇ ಆಗಬೇಕು ಅಂತ ಏನಿಲ್ಲ. ಹ್ಯಾಂಡ್ ಕರ್ಚಿಪ್ ಟೈಪ್ ಚೆನ್ನಾಗಿರೋದು, ಅಥವಾ ಬನೀನ್ ಮೆಟೀರಿಯಲ್ ಅಥವಾ ಓಲ್ಡ್ ಟಿ ಶರ್ಟ್ ಏನಾದರೂ ಇದ್ರೂ ಫೇಸ್ಗೆ ಅಂತ ಸಪ್ರೇಟಾಗಿ ಇಟ್ಕೊಳ್ಳಿ. ಸೊ ಇಟ್ ಈಸ್ ಯೂಸ್ಫುಲ್, ನಿಮಗೆ ತುಂಬ ಸ್ಕಿನ್ ಚೆನ್ನಾಗಿರುತ್ತೆ. ಮತ್ತು ಇದು ಬಂದು ಸ್ಕ್ರಬ್ಬರಲ್ಲಿ ಸಣ್ಣ ಗ್ರ್ಯಾನ್ಯೂಲ್ ಪಾರ್ಟಿಕಲ್ಸ್ ಇರುತ್ತೆ, ಚಿಕ್ಕದಾಗಿರುತ್ತೆ. ಇದು ಪಪ್ಪಾಯ, ಅದು ಬಯೋಟಿಕ್ದು, ತುಂಬ ಚೆನ್ನಾಗಿದೆ ಬಯೋಟಿಕ್ದು. ಆ್ಯಂಡ್ ಅದನ್ನ ಫೇಸ್ ಮೇಲೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಸ್ಕ್ರಬ್ ಮಾಡೋದ್ರಿಂದ ಏನಂದರೆ ಡ್ರೈ ಸ್ಕಿನ್ನು, ಇದ್ದಿರೋ ಸ್ಕಿನ್ನೆಲ್ಲ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಸ್ಕ್ರಬ್ ಮಾಡಿ ಆಮೇಲೆ ಪ್ಯಾಕ್ ಹಾಕೋದ್ರಿಂದ ತುಂಬ ಯೂಸ್ ಆಗುತ್ತೆ. ಸ್ವಲ್ಪ ವಾಟರ್ ಹಾಕ್ಕೊಂಡು ಮಸಾಜ್ ಥರ ಮಾಡ್ತಾಯಿದ್ದೀನಿ. ನನ್ನ ವಾಯ್ಸ್ ಸ್ವಲ್ಪ ಬ್ರೇಕ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸೊ ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೇಕು. ತುಂಬ ಫೋರ್ಸ್ ಆಗಬಾರ್ದು, ಪ್ರೆಷರ್ ಜಾಸ್ತಿ ಆಗಬಾರ್ದು. ಲೈಟಾಗಿಯೇ ಅದನ್ನು ಸ್ಕ್ರಬ್ ಮಾಡಿಬಿಟ್ಟು ವಾಶ್ ಮಾಡ್ಕೊಂಡು ಬರಬೇಕು. ತುಂಬ ಪ್ರೆಷರ್ ಹಾಕಿದ್ರೆ ಫೇಸ್ ಮೇಲೆಲ್ಲ ರ್ಯಾಷಸ್ ಆಗಿಬಿಡುತ್ತೆ. ಸೊ ಲೈಟಾಗಿ ಸುಮ್ಮನೆ ಕ್ರೀಮ್ ಹೇಗೆ ಅಪ್ಲೈ ಮಾಡ್ತಾರೆ ಹಾಗೆ ಮಾಡಬೇಕು. ಸೊ ನೀಟಾಗಿ ವೈಪ್ ಮಾಡ್ಕೋತಾ ಇದ್ದೀನಿ. ದೆನ್ ಕಸ್ತೂರಿ ಅರಿಶಿನ ಬಗ್ಗೆ ನಾನು ಹೇಳ್ತಾ ಇದ್ದೆಯಲ್ಲ, ಅದು ತುಂಬ ಒಳ್ಳೆಯದು, ಸ್ಕಿನ್ಗಂತೂ ತುಂಬಾ ಯೂಸ್ಫುಲ್ಲು. ಆ್ಯಂಡ್ ಪಿಂಪಲ್ಸ್ ಎಲ್ಲ ಬರುತ್ತಲ್ಲ ಅದೆಲ್ಲ ಸ್ಟಾಪ್ ಆಗುತ್ತೆ. ನಾನು ಆಲ್ಮೋಸ್ಟ್ ನನ್ನ ಸ್ಕೂಲ್ ಡೇಸಿಂದ ಯೂಸ್ ಮಾಡ್ತಿದ್ದೀನಿ ಇದನ್ನು, ಅಂದರೆ ಕಸ್ತೂರಿ ಅರಿಶಿನ. ಸೊ ನಂದು ಸ್ವಲ್ಪ ತಿಕ್ಕಾಗಿರಲಿ ಪೇಸ್ಟು, ಇಷ್ಟೊಂದು ತೆಳು ಬೇಡ, ಬೇಗ ಡ್ರೈ ಆಗಲಿ ಅಂತ ನಾನು ತೆಳುಗೆ ಮಾಡ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ತಿಕ್ಕಾಗಿ ಮಾಡ್ಕೊಳ್ಳಿ. ಆಮೇಲೆ ಹುಷಾರು ಕಣ್ಣ ಹತ್ರ ಎಲ್ಲ ಹಚ್ಚುವಾಗ, ನನಗಾದ್ರೆ ಅಭ್ಯಾಸ ಇದೆ. ಸೊ ಕಣ್ಣೊಳಗೆಲ್ಲ ಉಗ್ಸ್ಕೊಂಡ್ಬಿಟ್ಟಿರ ಆಮೇಲೆ ನೀಟಾಗಿ ಹಾಕ್ಬಿಟ್ಟು ಒಂದು 20 ನಿಮಿಷ ಬಿಡ್ತೀನಿ ನೆಕ್ಗೆಲ್ಲ ಹಾಕೊಳ್ಳೋಣ. ಮಿಕ್ಕಿದ್ನ ಕೈಗೆ ಕಾಲು. ಸೊ ಕಂಪ್ಲೀಟ್ಲಿ ಡ್ರೈ ಆದಮೇಲೆ ವಾಶ್ ಮಾಡೋಣ. ಇನ್ನೊಂದೇನೆಂದರೆ ಕಸ್ತೂರಿ ಅರಿಶಿನ ಸ್ಟಾರ್ಟಿಂಗಲ್ಲಿ ಹಚ್ಚುವಾಗ ಸ್ವಲ್ಪ ಉರಿ ಅನಿಸುತ್ತೆ, ಅದು ಆ್ಯಕ್ಟಿವೇಟ್ ಆಗ್ತಾ ಇರುತ್ತೆ. ಸೊ ಅದನ್ನು ಎದುರ್ಕೊಳ್ಬೇಡಿ. ಸೊ ಏನೂ ಆಗೋಲ್ಲ, ಸ್ವಲ್ಪ ಉರಿ ಅನಿಸುತ್ತೆ ಅಷ್ಟೇ, ಆಮೇಲೆಲ್ಲ ಸರಿ ಹೋಗುತ್ತೆ ಅಷ್ಟೇ. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಇಷ್ಟ ಆಗುತ್ತೆ ಅನಿಸುತ್ತೆ. ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ. ದೆನ್ ನೋಡ್ಬೋದು ಫೇಸಲ್ಲಿ ಚೇಂಜಸ್ ಹೇಗಿದೆ ಮುಂಚೆಗೂ ಈಗಲೂ. ಸೊ ಟ್ರೈ ಮಾಡಿ, ಶೇರ್ ಮಾಡಿ ಕಮೆಂಟ್ಸಲ್ಲಿ. ಫೈನ್, ಟೇಕ್ ಕೇರ್, ಬಾಯ್.